ಹಾಯ್ ಫ್ರೆಂಡ್ಸ್, ಇವತ್ತಿನ ಡಿಸ್ಕಷನ್ ಒಳಗಡೆ ನಾವು ಒನ್ ನೇಷನ್ ಒನ್ ರೇಷನ್ ಕಾರ್ಡ್ ಅಂತಕ್ಕಂಥ ಒಂದು ಯೋಜನೆ ಕುರಿತಾಗಿ ನೋಡೋಣ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯನ್ನು ಮಾಡುವಂಥ ಒಂದು ತಯಾರಿ ಮಾಡ್ಕೊಳ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಬಡವರಿಗೆ ಸಬ್ಸಿಡಿಯುಕ್ತ ದರದಲ್ಲಿ ಆಹಾರ ಧಾನ್ಯವನ್ನು ತಡೆಯಿಲ್ಲದೆ ಪೂರೈಸುವಂಥ ಒಂದು ಯೋಜನೆ ಇದಾಗಿದೆ. ಇದನ್ನು ಸ್ವಲ್ಪ ಹಿನ್ನೆಲೆಯಿಂದ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಬರೋಣ. 2013 ಭಾರತ ಸರ್ಕಾರ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ 2013, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ 2013 ಜಾರಿಗೊಳಿಸೋಕ್ಕೆ ಶುರು ಮಾಡಿತು. ಈ ಒಂದು ಕಾಯ್ದೆಯ ಉದ್ದೇಶ ಎಲ್ಲ ರಾಜ್ಯಗಳು ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಕಡಿಮೆ ದರದಲ್ಲಿ ಆಹಾರ ಧಾನ್ಯಗಳನ್ನು ಒದಗಿಸೋದು. ಯಾಕಂತಂದರೆ ನಮ್ಮ ದೇಶದೊಳಗಡೆ ಇವತ್ತಿಗೂ ಎಷ್ಟೋ ಜನ ಕಡು ಬಡವರು ಬಡವರಿದ್ದಾರೆ ಸರ್. ಅವರಿಗೆ ಒಂದು ಹೊತ್ತಿನ ಊಟನೂ ಸಿಗದೆ ಸಾಯ್ತಾ ಇದ್ದಾರೆ, ಹಸಿವಿನಿಂದ ಬಳಲಿ ಜನ ಸಾಯ್ತಾ ಇದ್ದಾರೆ. ಇದನ್ನು ಮನಗೊಂಡು ಕೇಂದ್ರ ಸರ್ಕಾರ ಈ ಒಂದು ಕಾಯ್ದೆಯನ್ನು 2013 ತೆಗೆದುಕೊಂಡು ಬಂದು ಇಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳು ಅರ್ಹ ಫಲಾನುಭವಿಗಳನ್ನು ಅವರಿಗೆ ಪಡಿತರ ಚೀಟಿ ರಾಷನ್ ಕಾರ್ಡ್ ಕೊಡೋದ್ರ ಮೂಲಕ ಅವರನ್ನು ಗುರುತು ಮಾಡಿ ಅವರಿಗೆ ಒಂದು ಆಹಾರ ಧಾನ್ಯಗಳನ್ನು ಕಡಿಮೆ ದರದಲ್ಲಿ ಕೊಡೋದು ಈ ಒಂದು ಯೋಜನೆಯ ಉದ್ದೇಶ. ಇವತ್ತು ನಮ್ಮಲ್ಲಿ ಈ ರಾಷನ್ ಕಾರ್ಡಲ್ಲಿ ಎರಡು ವಿಧಗಳಿದ್ದು, ಒಂದನೇದು ರಾಷನ್ ಕಾರ್ಡ್ ಇದೆ, ಪ್ರಿಯೋರಿಟಿ ರಾಷನ್ ಕಾರ್ಡ್ಸ್ ಅಂತ ಕರಿತೀವಿ. ಇಲ್ಲಿ ಕೆಲವೊಂದಷ್ಟು ಅರ್ಹ ಕುಟುಂಬದ ಫಲಾನುಭವಿಗಳಿಗೆ ಆ ಅರ್ಹ ಕುಟುಂಬದ ಪ್ರತಿಯೊಬ್ಬ ಸದಸ್ಯನಿಗೂ 5 ಕೆಜಿ ಆಹಾರ ಧಾನ್ಯವನ್ನು ಕೊಡ್ತವೆ. ಪ್ರತಿಯೊಬ್ಬ ಸದಸ್ಯನಿಗೂ 5 ಕೆಜಿ ಆಹಾರ ಧಾನ್ಯವನ್ನು ಕೊಡ್ತವೆ. ಇದು ಪ್ರಿಯಾರಿಟಿ ರಾಷನ್ ಕಾರ್ಡ್ ಇದರ ಅಡಿಯಲ್ಲಿ. ಇನ್ನು ನೆಕ್ಸ್ಟ್ ಬರೋದು ಅಂತ್ಯೋದಯ ರಾಷನ್ ಕಾರ್ಡ್ ಅಂತ ಕರಿತೀವಿ. ಅಂತ್ಯೋದಯ ಅಂತಂದರೆ ಪೂರೆಸ್ಟ್ ಆಫ್ ದಿ ಪೂವರ್ ಪೀಪಲ್, ಕಡು ಬಡವರು ಅಂತ ಕರಿತೀವಿ. ಈ ಕಡು ಬಡವರೇನಿದಾರ ಇವರ ಒಂದು ಕುಟುಂಬಕ್ಕೆ ಪ್ರತಿ ತಿಂಗಳು 35 ಕೆಜಿ ಆಹಾರ ಧಾನ್ಯವನ್ನು ಗೌರ್ಮೆಂಟ್ ಕೊಡ್ತಾ ಬರ್ತದೆ. ಸೊ ಇಲ್ಲಿ ನಮಗೆ 2 ರಾಷನ್ ಕಾರ್ಡ್ ಇದ್ದಾವೆ, ಪ್ರಿಯೋರಿಟಿ ರಾಷನ್ ಕಾರ್ಡ್, ಇನ್ನೊಂದು ಅಂತ್ಯೋದಯ ರಾಷನ್ ಕಾರ್ಡ್. ಸೊ ಇವತ್ತು ಒನ್ ನೇಷನ್ ಒನ್ ರೇಷನ್ ಕಾರ್ಡ್ ಅಂತಕ್ಕಂಥ ಒಂದು ಏನು ಯೋಜನೆಯನ್ನು ಗೌರ್ಮೆಂಟ್ ತರ್ತಾ ಇದ್ದಾರೆ, ಇದರಿಂದ ಈ ಎಲ್ಲ ರಾಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾವೇನು? ಇವು ಯಾವೂ ಕ್ಯಾನ್ಸಲ್ ಆಗೋದಿಲ್ಲ, ಈ ಎಲ್ಲ ರಾಷನ್ ಕಾರ್ಡ್ಗಳು ಇದೇ ಥರ ಇರ್ತವೆ. ಒಂದು ಮಾತ್ರ ಚೇಂಜಸ್ ಆಗೋದು, ಅದು ಏನಂತಂದರೆ ಈ ಎಲ್ಲ ರೇಷನ್ ಕಾರ್ಡ್ಗಳು ಆಧಾರ್ ಕಾರ್ಡ್ಗೆ ಲಿಂಕ್ ಆಗೋದು. ಈ ಆಧಾರ್ ಕಾರ್ಡ್ಗೆ ಲಿಂಕ್ ಆಗೋದ್ರ ಮೂಲಕ ಸಾಕಷ್ಟು ಸಮಸ್ಯೆಗಳನ್ನು ಈ ಒಂದು ಯೋಜನೆ ಕಡಿಮೆ ಮಾಡ್ತಾ ಇದೆ. ಇಲ್ಲಿ ನಾವು ಒಂದು ಎಕ್ಸಾಂಪಲ್ ಹೇಳಬೇಕಂತಂದರೆ, ಇವತ್ತು ಒಬ್ಬ ವರ್ಕರ್, ಮೈಗ್ರೆಂಟ್ ವರ್ಕರ್ಸ್ ಅಂತ ಕರಿತೀವಿ, ಅಂದರೆ ಕೆಲಸದ ನಿಮಿತ್ತ ಬೇರೆ ಬೇರೆ ಸ್ಥಳಕ್ಕೆ ಹೋಗಿ ಅಲ್ಲಿ ಕೆಲಸವನ್ನು ಮಾಡೋದು. ಕರ್ನಾಟಕದಲ್ಲಿ ಇವತ್ತು ಒಬ್ಬ ವರ್ಕರ್ ಇದ್ದಾನೆ, ಅವನೊಂದು ರಾಷನ್ ಕಾರ್ಡ್ ಇದೆ. ಅವನು ನಾಳೆ ತಮಿಳ್ನಾಡಿಗೆ ಹೋಗ್ತಾನೆ. ತಮಿಳ್ನಾಡಿಗೆ ಹೋದ ತಕ್ಷಣ ಅಲ್ಲಿ ಹೊಸ ರಾಷನ್ ಕಾರ್ಡ್ ಮಾಡಿಸ್ಕೋಬೇಕಾದಂಥ ಅವಶ್ಯಕತೆ ಇಲ್ಲ. ಕರ್ನಾಟಕದಲ್ಲಿ ಅವನು ತೆಗೆದುಕೊಂಡಂಥ ರಾಷನ್ ಕಾರ್ಡ್ ಮೂಲಕನೇ ಅವನು ಅಲ್ಲಿಯೂ ಕೂಡ ಸಬ್ಸಿಡಿ ದರದೊಳಗಡೆ ಆಹಾರ ಧಾನ್ಯವನ್ನು ಪಡ್ಕೋಬೋದು. ಇದು ಒನ್ ನೇಷನ್ ಒನ್ ರೇಷನ್ ಕಾರ್ಡಿಂದ ಆಗ್ತಕ್ಕಂಥ ಅತಿ ದೊಡ್ಡ ಲಾಭ. ಮತ್ತು ಈ ಒಂದು ಯೋಜನೆಯಿಂದ ಬಹಳಷ್ಟು ಲಾಭವನ್ನು ಪಡೆಯುವಂಥವರು ಪೂವರ್ ಮೈಗ್ರೆಂಟ್ ವರ್ಕರ್ಸ್. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ, ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಹೋಗಿ ವರ್ಕ್ ಮಾಡ್ತಕ್ಕಂಥ ಭಾಳಷ್ಟು ಬಡ ಜನರೇನಿದ್ದಾರೆ ಅವರಿಗೆ ಇದು ಭಾಳ ಅವಶ್ಯಕವಾದಂಥ ಒಂದು ಸ್ಕೀಮ್ ಆಗಿದೆ. ಇನ್ನು ಈ ಸ್ಕೀಮನ್ನು ಇಂಪ್ಲಿಮೆಂಟೇಷನ್ ಮಾಡೋದು ಜುಲೈ 1, 2020 ಒಳಗಾಗಿ ದೇಶಾದ್ಯಂತ ಒನ್ ನೇಷನ್ ಒನ್ ರಾಷನ್ ಕಾರ್ಡ್ ಯೋಜನೆಯನ್ನು ಅನುಷ್ಠಾನ ಮಾಡುವಂಥ ಉದ್ದೇಶವನ್ನು ಕೇಂದ್ರ ಸರ್ಕಾರ ಹೊಂದಿದೆ. ಇನ್ನು ಈ ಒಂದು ಯೋಜನೆ ಬರೋದರಿಂದ ಏನೇನು ಲಾಭಗಳಾಗ್ತವೆ? ಈ ಯೋಜನೆ ಬರೋದರಿಂದ ಮೊದಲೇದಾಗಿ ದೇಶಕ್ಕೆ ಒಂದೇ ಕಾರ್ಡ್ ಬರೋದರಿಂದ ನಕಲಿ ಕಾರ್ಡ್ ಹಾವಳಿ ತಪ್ಪುತ್ತದೆ. ಇದರ ಜೊತೆಗೆ ಎಲ್ಲಿ ಬೇಕಾದರೂ ರೇಷನ್ ಪಡೆಯಬಹುದಾಗಿರೋದ್ರಿಂದ ಎಲ್ಲರಿಗೂ ಈ ಕಾರ್ಡು ಅನುಕೂಲ ಆಗುವಂಥದ್ದು. ಇದರ ಜೊತೆಗೆ ಪಡಿತರ ಸ್ವೀಕೃತಿಗಳು ಒಂದೇ ಸಾಫ್ಟ್ವೇರ್ನಲ್ಲಿ ದಾಖಲಾಗೋದ್ರಿಂದ ಭ್ರಷ್ಟಾಚಾರಕ್ಕೂ ಕೂಡ ಕಡಿವಾಣ ಹಾಕ್ಬೋದು. ಇದಕ್ಕೆ ಒಂದು ಎಕ್ಸಾಂಪಲ್ ನಿಮಗೆ ಹೇಳಬೇಕಂತಂದರೆ, ಇವತ್ತು ಒಬ್ಬ ವ್ಯಕ್ತಿ ಆ ಒಂದು ಊರೊಳಗಡೆ ರೇಷನ್ ತರಕ್ಕೆ ಹೋಗಿದ್ದಾನೆ, ಬಟ್ ಆ ಅಂಗಡಿ ಅವನು ಲಂಚ ಕೇಳ್ತಾಯಿದ್ದ. ಸೊ ಇಷ್ಟು ದುಡ್ಡು ಕೊಟ್ಟರೆ ನಾನು ಇವತ್ತು ನಿಮಗೆ ರೇಷನ್ ಕೊಡ್ತೀನಿ. ಸೊ ಈಗ ಆ ವ್ಯಕ್ತಿ ಆ ಅಂಗಡಿಯಲ್ಲೇ ತೊಗೋಬೇಕಂತೇನಿಲ್ಲ, ಬೇರೆ ಜಿಲ್ಲೆಗೆ ಹೋಗಿನೂ ತೊಗೋಬೋದು, ಬೇರೆ ರಾಜ್ಯಕ್ಕೆ ಹೋಗೂ ತೊಗೋಬೋದು. ಇದರಿಂದ ಭ್ರಷ್ಟಾಚಾರ ಸಮಸ್ಯೆಯನ್ನು ಕಡಿಮೆ ಮಾಡ್ಬೋದು. ಇದರ ಜೊತೆಗೆ ಇಲ್ಲಿವರೆಗೆ ನಮ್ಮಲ್ಲಿ ಪಡಿತರ ವ್ಯವಸ್ಥೆ ಯಾವ ರೀತಿ ನಡೀತಾ ಇತ್ತು, ಈ ಪಡಿತರ ವ್ಯವಸ್ಥೆಯನ್ನು ಹಂಚೋದ್ರೊಳಗಡೆ ಮುಖ್ಯವಾಗಿ ಕೇಂದ್ರ ಸರ್ಕಾರದ ಪಾತ್ರ ಭಾಳ ದೊಡ್ಡದಿದೆ. ಪ್ರಮುಖವಾಗಿ ಇಲ್ಲಿ ರೈತರಿಂದ ಡೈರೆಕ್ಟಾಗಿ ಆಹಾರ ಧಾನ್ಯಗಳನ್ನು ಕೇಂದ್ರ ಸರ್ಕಾರದವರು ಕೊಂಡ್ಕೊಳ್ತಾರೆ. ಕೇಂದ್ರ ಸರ್ಕಾರ ಅಂತಂದರೆ ಇಲ್ಲಿ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ. ಇವರು ರೈತರಿಂದ ಈ ಒಂದು ಆಹಾರ ಧಾನ್ಯಗಳನ್ನು ಕೊಂಡ್ಕೊಳ್ತಾರೆ. ಇದನ್ನು ಎಲ್ಲ ರಾಜ್ಯ ಸರ್ಕಾರಗಳಿಗೆ ಹಂಚಿಕೆ ಮಾಡ್ತಾರೆ. ಆಯಾ ರಾಜ್ಯ ಸರ್ಕಾರಗಳು ಆಯಾ ಜಿಲ್ಲಾ ಆಡಳಿತಕ್ಕೆ ಕೊಡುತ್ತೆ, ಜಿಲ್ಲಾ ಆಡಳಿತಗಳು ಬ್ಲಾಕ್ ಅಡ್ಮಿನಿಸ್ಟ್ರೇಷನ್ಗೆ ಕೊಡು, ಈ ಬ್ಲಾಕ್ ಅಡ್ಮಿನಿಸ್ಟ್ರೇಷನ್ಗಳು ಗೋಡೌನ್ಸ್ಗೆ ಕೊಡುತ್ತೆ. ಈ ಗೋಡೌನಿಂದ ಫೇರ್ ಪ್ರೈಸ್ ಶಾಪ್ಸ್ ಅಂತ ಕರಿತೀವಿ, ಇವನ್ನೇ ನಾವು ರಾಷನ್ ಶಾಪ್ಸ್ ಅಂತ ಕರಿತೀವಿ. ಇಲ್ಲಿಗೆ ಆಹಾರ ಧಾನ್ಯಗಳು ಹೋಗೋದು, ಇಲ್ಲಿಯಿಂದ ಆಯಾ ಅರ್ಹ ಫಲಾನುಭವಿಗಳಿಗೆ ಇವನ್ನ ಕೊಡ್ತಾ ಬರ್ತಾ ಇದೆ. ಒಂದು ತಾವಿಲ್ಲಿ ನೆನ್ಪಿಟ್ಕೊಂಡಿರಬೇಕು,
ಒನ್ ನೇಷನ್ ಒನ್ ರಾಷನ್ ಕಾರ್ಡ್ ಮಾಡೋದ್ರಿಂದ ಒಂದು ಅನಾನುಕೂಲತೆ ಇದೆ. ಅದೇನಂತಂದರೆ ಇವತ್ತು ಕೇಂದ್ರ ಸರ್ಕಾರ ಯಾವ ರೀತಿ ಸಬ್ಸಿಡಿ ಕೊಡ್ತಾ ಇದೆ, ನಿಮಗೊಂದು ಎಕ್ಸಾಂಪಲ್ ಹೇಳಬೇಕಂತಂದರೆ ಅಕ್ಕಿ ರೈಸ್ಗೆ ಒಂದು ಕೆ ಜಿ ರೈಸನ್ನು 3 ರೂಪಾಯಿ ಅಂತೆ ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ. ಇದ್ರ ಜೊತೆಗೆ ಗೋಧಿಗೆ 1 ಕೆ ಜಿ ಗೋಧಿಗೆ 2 ರೂಪಾಯಿ ನಿಗದಿ ಮಾಡಿದೆ. 3 ರೂಪಾಯಿ ಅಕ್ಕಿಗೆ, 2 ರೂಪಾಯಿ ಗೋಧಿಗೆ. ಇದು ದೇಶಾದ್ಯಂತ ಅಪ್ಲೈ ಆಗುವಂಥದ್ದು. ಆದರೆ ಇಲ್ಲಿ ಕೆಲವೊಂದು ರಾಜ್ಯ ಸರ್ಕಾರಗಳು, ಫಾರ್ ಎಕ್ಸಾಂಪಲ್ ಕರ್ನಾಟಕ ಸರ್ಕಾರ 1 ಕೆ ಜಿ ಅಕ್ಕಿಗೆ 1 ರೂಪಾಯಿ ಚಾರ್ಜ್ ಮಾಡ್ತಾ ಇದೆ, ಆದರೆ ತಮಿಳುನಾಡು ಸರ್ಕಾರ ಆ 1 ರೂಪಾಯಿನೂ ತಗೋತಾ ಇಲ್ಲ, ಅಕ್ಕಿಯನ್ನು ಫ್ರೀಯಾಗಿನೇ ಕೊಡ್ತಾ ಇದೆ. ಬಟ್ ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ವರ್ಕರು ತಮಿಳುನಾಡಿಗೆ ಹೋದ, ಅಲ್ಲಿ ಈ ಪಡಿತರ ಚೀಟಿಯನ್ನು ತೋರಿಸಿ ಆಹಾರ ಧಾನ್ಯ ತಗೋಬೇಕಾದಾಗ ಅಲ್ಲಿ ಅವನಿಗೆ ಅದು ಫ್ರೀಯಾಗಿ ಸಿಗೋದಿಲ್ಲ, ಅವನದಕ್ಕೆ 3 ರೂಪಾಯಿ ಕೊಡಬೇಕು. ಕೇಂದ್ರ ಸರ್ಕಾರ ನಿಗದಿ ಮಾಡಿದಂಥ ದರ 3 ರೂಪಾಯಿ ಇದೆ, ಅವನು 3 ರೂಪಾಯಿ ಕೊಟ್ಟನೆ ತೊಗೋಬೇಕು. ತಮಿಳುನಾಡು ಸರ್ಕಾರ ಅದನ್ನು ಫ್ರೀಯಾಗಿ ಕೊಡ್ತಾ ಇದ್ದರೂ ಆ ಒಬ್ಬ ಫಲಾನುಭವಿ ಅದನ್ನು 3 ರೂಪಾಯಿ ಕೊಟ್ಟನೆ ಕೊಂಡ್ಕೋಬೇಕು. ಇದರಿಂದ ಕರ್ನಾಟಕ ತಮಿಳುನಾಡು ಹಿಡ್ಕೊಂಡು ಸಾಕಷ್ಟು ರಾಜ್ಯ ಸರ್ಕಾರಗಳು ಈ ಒಂದು ಯೋಜನೆಗೆ ಅಪೋಸ್ ಮಾಡ್ತಾ ಬಂದಿದೆ. ಈ ರೀತಿ ಮಾಡೋದ್ರಿಂದ ಬಡವರ ಮೇಲೆ ತಕ್ಕ ಮಟ್ಟಿಗೆ ಸ್ವಲ್ಪ ಹೊರೆ ಹೆಚ್ಚಾಗುವಂಥ ಸಾಧ್ಯತೆಗಳು ಕೂಡ ಇದು. ಇನ್ನು ಮುಂದಿನದಾಗಿ ನೋಡಬೇಕಂತಂದರೆ ಯಾವ ರೀತಿ ಈ ಒಂದು ಸ್ಕೀಮನ್ನು ಇಂಪ್ಲಿಮೆಂಟೇಷನ್ ಮಾಡ್ತಾರೆ, ಅನುಷ್ಠಾನವನ್ನು ಮಾಡೋದು. ಈ ಸ್ಕೀಮ್ ಇಂಪ್ಲಿಮೆಂಟೇಷನ್ ಆಗೋದು ಇಂಟಿಗ್ರೇಟೆಡ್ ಮ್ಯಾನೇಜ್ಮೆಂಟ್ ಆಫ್ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್. ಇದು ಒಂದು ಕಂಪ್ಲೀಟ್ಲಿ ಆನ್ಲೈನ್ ಬೇಸ್ಡ್ ಸಿಸ್ಟಮ್. ಎಲ್ಲ ರಾಷನ್ ಕಾರ್ಡ್ಗಳನ್ನು ಆನ್ಲೈನಲ್ಲಿ ಅಪ್ಲೋಡ್ ಮಾಡಿ ಇದರ ಮೂಲಕ POS ಮಷೀನನ್ನು ಉಪಯೋಗಿಸ್ ಮಾಡೋದು. POS ಅಂತಂದರೆ ಪಾಯಿಂಟ್ ಆಫ್ ಸೇಲ್ ಮಷೀನ್ಸ್. ಇವನ್ನ ಎಲ್ಲ ರಾಷನ್ ಶಾಪ್ಸ್ಗಳಲ್ಲಿ ಇವನ್ನ ಇನ್ಸ್ಟಾಲ್ ಮಾಡಿ ಇದರ ಮೂಲಕ ಈ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಬರ್ತದೆ. ಇತ್ತೀಚೆಗೆ ಸುಮಾರು 78% ರಾಷನ್ ಶಾಪ್ಸಲ್ಲಿ ಇವತ್ತು POS ಮಷೀನ್ಗಳು ಇದ್ದವು. ಇನ್ನೂ ಸುಮಾರು 22% ರಾಷನ್ ಶಾಪ್ಗಳಲ್ಲಿ ಈ ಒಂದು POS ಮಷೀನನ್ನು ಇನ್ಸ್ಟಾಲ್ ಮಾಡ್ತಾ ಇದೆ. ಇದನ್ನು ಇನ್ಸ್ಟಾಲ್ ಮಾಡಿದ ಮೇಲೆ ಈ ಒಂದು ಯೋಜನೆಯ ಅನುಷ್ಠಾನ ಬಹಳ ಸರಳ ಆಗುವಂಥದ್ದು. ಮತ್ತು ಈ ಒಂದು ಯೋಜನೆಯನ್ನು ಯಾರು ಅನುಷ್ಠಾನ ಮಾಡ್ತಾರೆ, ಭಾರತ ಸರ್ಕಾರದ ಯಾವ ಸಚಿವಾಲಯ ಅನುಷ್ಠಾನ ಮಾಡ್ತೈತಿ, ಈ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡೋರು ಮಿನಿಸ್ಟ್ರಿ ಆಫ್ ಕನ್ಸ್ಯೂಮರ್ ಅಫೇರ್ಸ್ ಫುಡ್ ಆ್ಯಂಡ್ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್, ಈ ಒಂದು ಸಚಿವಾಲಯ ಈ ಒಂದು ಯೋಜನೆಯನ್ನು ಅನುಷ್ಠಾನವನ್ನು ಮಾಡುವಂಥದ್ದು. ಇನ್ನೂ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನಾವು ಇಲ್ಲಿ ಹೇಳಬೇಕಂತಂದರೆ, ಇವತ್ತು PDS ಸಿಸ್ಟಮ್, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್, ಇಟ್ ಇಸ್ ಅ ಲೈಫ್ ಲೈನ್ ಆಫ್ ಪೀಪಲ್ ಆಫ್ ಇಂಡಿಯಾ. ಭಾರತದಲ್ಲಿ ಸಾಕಷ್ಟು ಜನರ ಜೀವನಾಡಿ ಆದಂಥ ಒಂದು ಯೋಜನೆ ಇದು. ಯಾಕಂತಂದರೆ 81 ಕೋಟಿ ಫಲಾನುಭವಿಗಳನ್ನು ಹೊಂದಿದಂಥ ಏಕೈಕ ಯೋಜನೆ ಇವತ್ತಿದು. ಇದರ ಜೊತೆಗೆ 612 ಲಕ್ಷ ಟನ್ ಆಹಾರ ಧಾನ್ಯಗಳು ಇವತ್ತು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಗೋಡೌನ್ಸ್ನಲ್ಲಿ ಇದು. ಈ ಎಲ್ಲ ಆಹಾರ ಧಾನ್ಯಗಳನ್ನು ಸರಿಯಾಗಿ ಅರ್ಹ ಫಲಾನುಭವಿಗಳಿಗೆ ತಲುಪಿಸೋದು ಕೂಡ ಸರ್ಕಾರದ ಮುಂದೆ ಇರತಕ್ಕಂಥ ಒಂದು ದೊಡ್ಡ ಸವಾಲಂತಲೇ ನಾವು ಹೇಳ್ಬೋದು. ಈ ಎಲ್ಲ ದೃಷ್ಟಿಕೋನದಿಂದ ನೋಡಿದಾಗ ಒನ್ ನೇಷನ್ ಒನ್ ರಾಷನ್ ಕಾರ್ಡ್ ಅಂತಕ್ಕಂಥ ಒಂದು ಯೋಜನೆ ಭಾಳ ಉಪಯುಕ್ತಕಾರಿಯಾಗಿದೆ. ಮುಂದಿನ ದಿನಗಳಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ, ಭಾರತ ಸರ್ಕಾರ ಈ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಇದೆ. ಅದಕ್ಕೆ ಈಗಾಗಲೇ ಅವರು ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ, July 1, 2020. ಮತ್ತು ನೀವು ಕೇಳ್ಬೋದು, ಇಷ್ಟು ದಿವಸ ಬಿಟ್ಟು ಇವತ್ತ್ಯಾಗ ಗೌರ್ಮೆಂಟ್ ಈ ಒಂದು ಯೋಜನೆಯನ್ನು ಕೈಗೆತ್ತಿಕೊಂಡಿದೆ? ಇದಕ್ಕೆ ಕಾರಣ ಇತ್ತೀಚೆಗೆ ನಡೆದಂಥ ಒಂದು ಘಟನೆ. ಜಾರ್ಖಂಡ್ ರಾಜ್ಯದೊಳಗಡೆ ಒಬ್ಬರು ಮಹಿಳೆ, ಭಾಳ ಬಡವ ಮಹಿಳೆ, ಅವರು ಕಡುಬಡವರಂತಲೇ ಕರಿಬೋದು, ಪೂವರೆಸ್ಟ್ ಆಫ್ ದಿ ಪೂವರ್ ಪೀಪಲ್. ಅವರಿಗೋ ಅವರ ಒಂದು ರಾಷನ್ ಕಾರ್ಡ್ಗೆ ಅಲ್ಲಿರ್ತಕ್ಕಂಥ ರಾಷನ್ ಶಾಪ್ ಅವರು ಯಾವುದೇ ರೀತಿಯಾದಂಥ ಆಹಾರ ಧಾನ್ಯವನ್ನು ಕೊಡೋಕ್ಕೆ ನಿರಾಕರಿಸಿದರು. ಇದಕ್ಕೆ ಕಾರಣ ಅಂತಂದರೆ ಅವರ ಒಂದು ರಾಷನ್ ಕಾರ್ಡ್ ಏನಿದೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರಲಿಲ್ಲ. ಆಧಾರ್ ಕಾರ್ಡ್ಗೆ ಲಿಂಕ್ ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅವರಿಗೆ ರಾಷನನ್ನು ನೀಡಲಿಲ್ಲ. ಇದರಿಂದ ಆ ಮಹಿಳೆ ಹಸಿವಿನಿಂದ ಸಾವನ್ನಪ್ಪಿದೆ. ಈ ಒಂದು ಘಟನೆಯನ್ನು ಭಾಳ ಸೀರಿಯಸ್ ಆಗಿ ನಮ್ಮ ಗೌರ್ಮೆಂಟ್ ತಗೊಂಡು ಇವತ್ತು ಒನ್ ನೇಷನ್ ಒನ್ ರಾಷನ್ ಕಾರ್ಡ್ ಅಂತಕ್ಕಂಥ ಯೋಜನೆ ಮಾಡೋಕ್ಕೆ ಹೋಗ್ತಾ ಇದೆ. ಸೊ ಈ ಒಂದು ಯೋಜನೆ ಬಡವರಿಗೆ, ಬೇರೆ ರಾಜ್ಯಗಳಿಗೆ ಹೋಗಿ ದುಡಿಯುವಂಥ ಬಡವರಿಗೆ ಸಾಕಷ್ಟು ಹೆಲ್ಪ್ ಆಗ್ತಾ ಇದ್ದು, ಇದನ್ನು ಆದಷ್ಟು ಬೇಗ ಕೇಂದ್ರ ಸರ್ಕಾರ ಅನುಸರಿಸಬೇಕು. ಮತ್ತಿಲ್ಲಿ ಯಾವುದೇ ರೀತಿಯಾಗಿ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂತಂದರೂ ಕೂಡ ಅರ್ಹ ಫಲಾನುಭವಿಗಳಿಗೆ ಆಹಾರ ಧಾನ್ಯಗಳನ್ನು ಕೂಡ ನೀಡಬೇಕಾಗಿದೆ. ಯಾಕಂದರೆ ಒಂದು ಮಾತು ನಾವಿಲ್ಲಿ ಗಮನದಲ್ಲಿ ಇಟ್ಕೊಂಡಿರಬೇಕು, ಇತ್ತೀಚೆಗೆ ಹಸಿವಿನ ಸೂಚ್ಯಂಕದೊಳಗಡೆ ಭಾರತ 103ನೇ ಸ್ಥಾನದಲ್ಲಿದೆ. ಹೋದ ವರ್ಷ 2018ರಲ್ಲಿ ಹಸಿವಿನ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ 101ನೇ ರ್ಯಾಂಕಲ್ಲಿತ್ತು. ಇವತ್ತು ನಾವು 103ನೇ ಸ್ಥಾನದಲ್ಲಿ ಬಂದಿದ್ದೀವಿ. ಅದರರ್ಥ ಹಸಿವಿನಿಂದ ಸಾಯೋವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. 2013ರಲ್ಲಿ ನಾವು ಆಹಾರ ಭದ್ರತಾ ಕಾಯ್ದೆಯನ್ನು ತಂದಿದ್ದರೂ ಕೂಡ ಇವತ್ತು ಸಾಕಷ್ಟು ಜನ ಹಸಿವಿನಿಂದ ಸಾಯ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ಯೋಜನೆ ಸರಿಯಾಗಿ ಅನುಷ್ಠಾನ ಆಗ್ತಾ ಇಲ್ಲ ಅನ್ನೋದನ್ನು ಎದ್ದು ಕಾಣ್ತಾ ಇದೆ. ಸೊ ಹೀಗಾಗಿ ಭಾರತ ಸರ್ಕಾರ ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ಯೋಜನೆಯನ್ನು ವಸ್ತುನಿಷ್ಠವಾಗಿ ಅನುಷ್ಠಾನ ಮಾಡುವಂಥ ಜವಾಬ್ದಾರಿ ಅವ್ರ ಮೇಲಿದೆ.
ಸೊ ಇವತ್ತಿನ ಡಿಸ್ಕಷನ್ ಒಳಗಡೆ ತಮಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ. ಇದ್ರ ಜೊತೆಗೆ ಆಫೀಸರ್ಸ್ ಅಡ್ಡಾ ಯೂಟ್ಯೂಬ್ ಚಾನಲಲ್ಲಿ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಬೇಕು. ಸಬ್ಸ್ಕ್ರೈಬ್ ಆದಮೇಲೆ ಬೆಲ್ ಐಕಾನ್ ಪ್ರೆಸ್ ಮಾಡಬೇಕು, ಅವಾಗ ಮಾತ್ರ ನಿಮಗೆ ಟೈಮ್ ಟು ಟೈಮ್ ನೋಟಿಫಿಕೇಶನ್ ಬರ್ತಾ ಇತ್ತು. ಇದ್ರ ಜೊತೆಗೆ ಪ್ರತಿ ದಿವಸ ಬೆಳಗ್ಗೆ 8 ಗಂಟೆ ಒಳಗಡೆ ನಾವು ಕನ್ನಡ ಮಾಧ್ಯಮದ ಕರೆಂಟ್ ಅಫೇರ್ಸ್ ಪ್ರಚಲಿತ ವಿದ್ಯಮಾನಗಳನ್ನು ಆಫೀಸರ್ಸ್ ಅಡ್ಡಾ ಟೆಲಿಗ್ರಾಮ್ ಚಾನಲ್ನಲ್ಲಿ ಹಾಕ್ತಾ ಇದ್ದೀವಿ. ಈಗಾಗಲೇ ಅಲ್ಲಿ ಸುಮಾರು 14,000 ಜನ ನಮ್ಮ ವಿದ್ಯಾರ್ಥಿಗಳು ಅದರ ಸದುಪಯೋಗವನ್ನು ತೆಗೆದುಕೊಳ್ತಾ ಇದ್ದಾರೆ. ತಾವು ಕೂಡ ಆಫೀಸರ್ಸ್ ಅಡ್ಡಾ ಟೆಲಿಗ್ರಾಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಆ ಒಂದು ಉಪಯೋಗವನ್ನು ತೆಗೆದುಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಮತ್ತೆ ಇನ್ನಷ್ಟು ವಿಡಿಯೋಗಳ ಜೊತೆಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಮತ್ತು ಈ ವಿಡಿಯೋದ ಬಗ್ಗೆ ಏನಾದರೂ ಕಮೆಂಟ್ಸ್ ಹೇಳಬೇಕಾಗಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಾವು ಕಮೆಂಟ್ ಕೂಡ ಬರಿಬೋದು. ಮತ್ತು ಈ ಯೋಜನೆಯನ್ನು ಇನ್ನೂ ಚೆನ್ನಾಗಿ ಯಾವ ರೀತಿ ಅನುಷ್ಠಾನ ಮಾಡಬೇಕನ್ನೋದು ತಮ್ಮಲ್ಲಿ ಒಂದು ಐಡಿಯಾ ಇದ್ದರೆ ಅದನ್ನು ಕೂಡ ತಾವು ಕಮೆಂಟ್ ಬಾಕ್ಸಲ್ಲಿ ಬರಿಬೋದು. ಸೊ ಇದನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ವಿಶ್ ಯು ಆಲ್ ದ ಬೆಸ್ಟ್ ಟು ಆಲ್ ಆಫ್ ಯು.